Hi students, this is Professor Ravi Chauhan. Already in previous class we discussed standard deviation. Already one problem is solved. The problem is here. Okay, already in previous YouTube video we have solved this problem. Okay, now we going to the next point, coefficient of variation. Okay, ऑलरेडी हमने प्रीवियस क्लास में वीडियो क्लास में एक प्रॉब्लम सॉल्व किया था हमने स्टैंडर्ड डिविएशन के ऊपर. ये प्रॉब्लम ये है, आपके स्क्रीन के ऊपर प्ले हो रहा है. और ये प्रॉब्लम हमने ऑलरेडी पिछले क्लास में सॉल्व किया था, उसका आंसर 10.85 आया था. हमने ये प्रॉब्लम स्टैंडर्ड डिविएशन के ऊपर हमने सॉल्व किया था. अभी हम नेक्स्ट स्टेज पर जाएंगे, वो है कोएफिशिएंट ऑफ वेरिएशन. ओके, ಈಗಾಗಲೇ ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾವು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಮೇಲೆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀವಿ. ಈಗ ನಾವು ನೆಕ್ಸ್ಟ್ ನಾವು ಅಂದರೆ ಕೋಎಫಿಷಿಯಂಟ್ ಆಫ್ ವೇರಿಯೇಷನ್ನು ಕಲಿಯೋಣ. ಸೊ ಸಿ ಹಿಯರ್, ಕೋಎಫಿಷಿಯಂಟ್ ಆಫ್ ವೇರಿಯೇಷನ್ ಇಸ್ ಅ ಸ್ಟ್ಯಾಟಿಸ್ಟಿಕಲ್ ಮೆಜರ್. ಈ ಕ್ಯಾ ಹೇ ಸ್ಟ್ಯಾಟಿಸ್ಟಿಕಲ್ ಮೆಜರ್ಮೆಂಟ್ ಕರ್ತಾ ಆಫ್ ದ ಡಿಸ್ಪರ್ಷನ್ ಆಫ್ ಡಾಟಾ. ಕಿಸ್ಕಾ ಮೆಜರ್ಮೆಂಟ್ ಕರ್ತಾ ಹೇ ಡಿಸ್ಪರ್ಷನ್ ಆಫ್ ಡಾಟಾ ಕಾ ಮೆಜರ್ಮೆಂಟ್ ಕರ್ತಾ ಹೇ ಪಾಯಿಂಟ್ಸ್ ಇನ್ ಎ ಡಾಟಾ ಸಿರೀಸ್ ಅರೌಂಡ್ ದ ಮೀನ್. ಓಕೆ, ಅರೌಂಡ್ ದ ಮೀನ್ ಜೋ ಬಿ डाटाज है उसको हम क्या करते हैं, स्टैटिस्टिकल मेजरमेंट करते हैं. उसको क्या बोलते हैं हम, कोएफिशिएंट ऑफ वेरिएशन. सिंपल में बोलना है तो नेक्स्ट सेंटेंस में दिया उन्होंने, आपको सबको कर्सर देखना है. द कोएफिशिएंट ऑफ वेरिएशन रिप्रेजेंट द रेशियो ऑफ द स्टैंडर्ड डिविएशन टू द मीन. ओके, कोएफिशिएंट ऑफ वेरिएशन रिप्रेजेंट द रेशियो ऑफ द स्टैंडर्ड डिविएशन टू द मीन. मतलब स्टैंडर्ड डिविएशन और मीन के बीच में कितना रेशियो है वो रिप्रेजेंट करता है. कोएफिशिएंट ऑफ वेरिएशन क्या रिप्रेजेंट करता है, कोएफिशिएंट ऑफ वेरिएशन क्या रिप्रेजेंट करता है, रेशियो ऑफ द स्टैंडर्ड डिविएशन टू द मीन. स्टैंडर्ड डिविएशन और मीन के बीच में जो रेशियो है उसको रिप्रेजेंट जो करता है उसको क्या बोलते हैं हम, कोएफिशिएंट ऑफ वेरिएशन. कोएफिशिएंट ऑफ वेरिएशन ಅಂದ್ರೆ ಏನು, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಮತ್ತು ಮೀನ್ ನಡುವೆ ಇರುವಂತ ಅನುಪಾತ. ರೇಷಿಯೋ ಅಂದ್ರೆ ಅನುಪಾತ ಅಂತ ಕನ್ನಡದಲ್ಲಿ. ಏನು ಮೀನ್, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಮತ್ತು ಮೀನ್ ನಡುವೆ ಏನು ಅನುಪಾತದ ಅನುಪಾತವನ್ನು ರಿಪ್ರೆಸೆಂಟ್ ಮಾಡುತ್ತದೆ, ಯಾವುದು, ಸ್ಟ್ಯಾಂಡ್ ಕೋಎಫಿಷಿಯಂಟ್ ಆಫ್ ವೇರಿಯೇಷನ್. ಸೊ ಫಾರ್ಮುಲಾ ಇಸ್ ಹಿಯರ್, ಕೋಎಫಿಷಿಯಂಟ್ ಆಫ್ ವೇರಿಯೇಷನ್ ಇಸ್ ಈಕ್ವಲ್ ಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಡಿವೈಡೆಡ್ ಬೈ ಮೀನ್ ಇಂಟು 100. ಓಕೆ, ಇಲ್ಲಿ ಕೋಎಫಿಷಿಯಂಟ್ ಆಫ್ ವೇರಿಯೇಷನ್ ಫಾರ್ಮುಲಾ ಏನಿದೆ ರೀ, ಏನು ನಿಮ್ದು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಆನ್ಸರ್ ಬಂದಿರ್ತದಲ್ಲ ಅದೇ ಆನ್ಸರ್ಲಿ ಬರೀಬೇಕು. ಅಂದರೆ ಎಸ್ ಡಿ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಡಿವೈಡೆಡ್ ಬೈ ಮೀನ್ ಇಂಟು 100. ಇದು ಏನು ಸ್ಟ್ಯಾಂಡರ್ಡ್ ಕೋಎಫಿಷಿಯಂಟ್ ಆಫ್ ವೇರಿಯೇಷನ್ ದ ಫಾರ್ಮುಲಾ, ಸಿ ವಿ ಇಸ್ ಈಕ್ವಲ್ ಟು ಎಸ್ ಡಿ ಡಿವೈಡೆಡ್ ಬೈ ಮೀನ್ ಇಂಟು 100. ಇದು ಎಸ್ ಡಿ ಅಂದರೆ ಸ್ಟ್ಯಾಂಡರ್ಡ್ ಡಿವಿಯೇಷನ್, ಸಿ ವಿ ಮೀನ್ಸ್ ಕೋಎಫಿಷಿಯಂಟ್ ಆಫ್ ವೇರಿಯೇಷನ್ ನಮಗೆ ಬೇಕಾಗಿದೆ. ಅದಕ್ಕೆ ಸಿ ವಿ ಶಾರ್ಟ್ ಫಾರ್ಮ್ದಲ್ಲಿ ಇಸ್ ಈಕ್ವಲ್ ಟು ಎಸ್ ಡಿ ಅಂದರೆ ಸ್ಟ್ಯಾಂಡರ್ಡ್ ಡಿವಿಯೇಷನ್, ಇದು ಡಿವೈಡೆಡ್ ಮೀನ್, ಮೀನ್ ಗೊತ್ತಿದೆ ಮೀನ್ ಸಂಬಾಲ್ ನಮಗೆ ಎಲ್ಲರಿಗೆ, ಇದು ಇಂಟು 100. ಇದು ಏನು ಕೋಎಫಿಷಿಯಂಟ್ ಆಫ್ ವೇರಿಯೇಷನ್ ಕಾ ಫಾರ್ಮುಲಾ ಇದೆ. CV is equal to SD means standard deviation divided by mean into 100. आपको फार्मूला याद रखना है. अभी हम प्रॉब्लम की तरफ प्रॉब्लम देखेंगे. प्रॉब्लम देखिए, कैलकुलेशन ऑफ स्टैंडर्ड डिविएशन. देखिए कैलकुलेशन ऑफ स्टैंडर्ड डिविएशन, जस्ट वन मिनट. प्रॉब्लम, कैलकुलेशन ऑफ स्टैंडर्ड डिविएशन एंड सीवी, मतलब स्टैंडर्ड डिविएशन और कोएफिशिएंट ऑफ वेरिएशन आपको सॉल्व करना है. तो प्रॉब्लम यह है, सी है क्लास इंटरवल 2 to 4. वन मिनट. Just a small mistake. 0 to 2. 2 to 4. Okay. This is for this is problem. Some timing mistake आई थी ले. हाँ एक घंटा बाद बोलेंगे. 0 to 2 class interval is 0 to 2. 2 to 4. 4 to 6. 6 to 8. 8 to 10. 10 to 12. This is the class interval.
जीरो टू टू, टू टू फोर, फोर टू सिक्स, सिक्स टू एट, एट टू टेन, टेन टू ट्वेल्व. और फ्रीक्वेंसी, एफ मीन्स फ्रीक्वेंसी, फाइव सिक्सटीन थर्टीन सेवन फाइव फोर. ओके, दिस इज द प्रॉब्लम. अकॉर्डिंग टू दैट प्रॉब्लम वी सॉल्व स्टैंडर्ड डेविएशन एंड सीवी कोएफिशिएंट ऑफ वेरिएशन. ओके, जीरो टू, टू टू फोर, फोर टू सिक्स, सिक्स टू एट, एट टू टेन, टेन टू ट्वेल्व, फाइव सिक्स, सिक्सटीन थर्टीन सेवन फाइव फोर. ओके, इली क्लास इंटरवल अद ಮತ್ತು ಇದು ಫ್ರೀಕ್ವೆನ್ಸಿ ಅದ. ಕ್ಲಾಸ್ ಇಂಟರ್ನಲ್ ಫ್ರೀಕ್ವೆನ್ಸಿ ಕೊಟ್ಟಿದ್ದಾನೆ. ನಾವೀಗ ಸ್ಟ್ಯಾಂಡರ್ಡ್ ಡಿವಿಷನ್ ಸಾಲ್ವ್ ಮಾಡೋದು. ಹಾಂ, ಇಲ್ಲಿ ಕೋಎಫಿಷಿಯೆಂಟ್ ಆಫ್ ವೇರಿಯೇಷನ್ ಕೊಟ್ಟಿದ್ಮೇಲೆ ಏನೂ ಟಫ್ ಏನಿಲ್ಲ, ಎಲ್ಲ ಈಸಿ ಇದೆ. ಫಸ್ಟ್ ಏನು ನೀವು ಮೊದಲ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಏನು ಸಾಲ್ವ್ ಮಾಡ್ತಾ ಇದ್ರಲ್ಲ ಅದೇ ತರಹ ಸಾಲ್ವ್ ಮಾಡಬೇಕು. ಏನು ಮೊದಲು ಸ್ಟ್ಯಾಂಡರ್ಡ್ ಡಿವಿಷನ್ ಸಾಲ್ವ್ ಮಾಡಿರಲ್ಲ, ಇದೇ ಬೇಸ್ ಸೇಮ್ ಹಿಂಗೆ ಸಾಲ್ವ್ ಮಾಡ್ಬೇಕು ಸ್ಟ್ಯಾಂಡರ್ಡ್ ಡಿವಿಯೇಷನ್. ಆದರೆ ಈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಸಾಲ್ವ್ ಆದಮೇಲೆ ಲಾಸ್ಟಿಗೆ ಈ ಕೋಎಫಿಷಿಯೆಂಟ್ ಆಫ್ ವೇರಿಯೇಷನ್ ಸಾಲ್ವ್ ಮಾಡಬೇಕು. ಓಕೆ, ಈ ಕೋಎಫಿಷಿಯೆಂಟ್ ಆಫ್ ವೇರಿಯೇಷನ್ ಲಾಸ್ಟಿಗೆ ಈ ಫಾರ್ಮುಲಾ ತಗೊಂಡು ಕೋಎಫಿಷಿಯೆಂಟ್ ಆಫ್ ವೇರಿಯೇಷನ್ ಸಾಲ್ವ್ ಮಾಡಬೇಕು. ಈ ಕೋಎಫಿಷಿಯೆಂಟ್ ಆಫ್ ವೇರಿಯೇಷನ್ ಸಾಲ್ವ್ ಮಾಡಬೇಕಾದ್ರೆ ಎಸ್ ಡಿ ಬೇಕು. ಮತ್ತೆ ಎಸ್ ಡಿ ನೀವು ಸಾಲ್ವ್ ಮಾಡಿರ್ತೀರಿ. ಇಲ್ಲಿ ಆನ್ಸರ್ ಬಂದ್ರೆ ತಗೊಂಡು ಟೆನ್ ಪಾಯಿಂಟ್ ಏಟಿ ಫೈವ್. ಇದು ಸ್ಟ್ಯಾಂಡರ್ಡ್ ಡಿವಿಯೇಷನ್. ಇಂಟು ಮೀನ್. ಹಾಂ, ಮೀನ್ ನಿಮ್ಮ ಕಡೆ ಇರಲ್ಲ, ಮೀನ್ ನಿಮ್ಮ ಕಡೆ ಇರಲ್ಲ. ಆದ ಕಾರಣ ನೀವು ಮತ್ತೊಮ್ಮೆ ಮೀನ್ ಸಾಲ್ವ್ ಮಾಡಬೇಕು. ಮೀನ್ ನೀವು ಮೊದಲೇ ಕಲ್ತೀರಿ. ಹಾಂ, ಐ ಥಿಂಕ್ ಆಲ್ ಆಫ್ ಯು ನೋ ಅಬೌಟ್ ಹೌ ಟು ಸಾಲ್ವ್ ದ ಮೀನ್. ಮೀನ್ ಸಾಲ್ವ್ ಕರ್ನಾ ಹೈ तो स्टैंडर्ड डेविएशन आप सॉल्व करते हैं ऑलरेडी इसमें प्रॉब्लम में. उसके बाद आपको क्या सॉल्व करना है, मीन सॉल्व करना है. और इन टू हंड्रेड आपको पता है, तो इससे क्या होगा, आपका सी वी आएगा. तो फर्स्ट हमको ये प्रॉब्लम में क्या सॉल्व करना पड़ेगा, स्टैंडर्ड डेविएशन, उसके बाद में मीन. ओके, नाउ वी आर गोइंग टू द सॉल्यूशन. अभी हम सॉल्यूशन की तरफ जा रहे हैं. सॉल्यूशन देखिए, आपको सबको पता है जो भी फॉर्मेट है, सी आई लिखना है. देखिए सी आई सेम, जीरो टू, टू टू फोर, फोर टू सिक्स, सिक्स टू एट, एट टू टेन, टेन टू ट्वेल्व, वही हमने लिखा है. ಜೀರೋ ಟು ಟೂ, ಟೂ ಟು ಫೋರ್, ಫೋರ್ ಟು ಸಿಕ್ಸ್, ಸಿಕ್ಸ್ ಟು ಏಟ್, ಏಟ್ ಟು ಟೆನ್, ಟೆನ್ ಟು ಟ್ವೆಲ್ವ್. ನಾವೇನು ಸಿ ಐ ಐತಲ್ಲ ಇಲ್ಲಿ, ಈ ಸಿ ಐ ಏನಿತ್ತಲ್ಲ ಅದೇ ಇಲ್ಲಿ ನಾವು ಹೊಳೆ ಮತ್ತೆ ಬರೆದಿದ್ದೀವಿ. ನೆಕ್ಸ್ಟ್ ಏನಂದ್ರೆ ನೋಡ್ರಿ, ಫ್ರೀಕ್ವೆನ್ಸಿ ಫೈವ್ ಸಿಕ್ಸ್ಟೀನ್ ಥರ್ಟೀನ್ ಸೆವೆನ್ ಫೈವ್ ಫೋರ್. ಜೋ ಬಿ ಫ್ರೀಕ್ವೆನ್ಸಿ ಹೇ ಫೈವ್ ಸಿಕ್ಸ್ಟೀನ್ ಥರ್ಟೀನ್ ಸೆವೆನ್ ಫೈವ್ ಫೋರ್, ಓ ಅಭಿಗ್ ಬರ ಹಾಂ ಪ್ರಾಬ್ಲಮ್ ಸೊಲ್ಯೂಷನ್ ಲಿಖ ರೇ, ಫೈವ್ ಸಿಕ್ಸ್ಟೀನ್ ಥರ್ಟೀನ್ ಸೆವೆನ್ ಫೈವ್ ಫೋರ್. ತೋ ಉಸ್ ಫ್ರೀಕ್ವೆನ್ಸಿ ಕಾ ಕ್ಯಾ ಕರೆಂಗೇ ಹಮ್, ಟೋಟಲ್ ಕರೆಂಗೇ. ಎನ್ ಇಸ್ ಈಕ್ವಲ್ ಟು ಫಿಫ್ಟಿ. ಜೋ ಬಿ ಉಸ್ಕಾ ಟೋಟಲ್ ಆಯೇಗಾ ಉಸ್ಕೋ ಕ್ಯಾ ಬೋಲೇಂಗೇ ಹಮ್, ಎನ್ ಬೋಲೇಂಗೇ ಉಸ್ಕೋ ಕ್ಯಾ ಫಿಫ್ಟಿ. ಈ ಫ್ರೀಕ್ವೆನ್ಸಿ ಏನು ಮಾಡ್ತೀವಿ ನಾವು, ಟೋಟಲ್ ಮಾಡ್ತೀವಿ. ಇಟ್ ಬಿಕಮ್ ಫಿಫ್ಟಿ. ಓಕೆ, ಎನ್ ಇಸ್ ಇಕ್ವಲ್ ಟು ಫಿಫ್ಟಿ. ನೆಕ್ಸ್ಟ್ ಡಿ ಡ್ಯಾಶ್. ಡಿ ಡ್ಯಾಶ್ ಅಕ್ಕೋ ಪತಾ ಹೇ, ಜೋ ಬಿ ಮಿಡ್ ಫಿಗರ್ ಹೇ ಉಸ್ಕೋ ಕ್ಯಾ ಕರ್ನಾ ಹೈ ಜೀರೋ. ಜೋ ಬಿ ಉಪರ್ ಕೇ ಫಿಗರ್ ಆಯೇಂಗೇ ಉಸ್ಕೋ ಮೈನಸ್ ಒನ್ ಮೈನಸ್ ಟು, ಅರೇ ಮೈನಸ್ ಒನ್ ಮೈನಸ್ ಟು, ಜೀರೋ ಒನ್ ಟು ತ್ರೀ. ಅಬ್ ಕೈಸಾ ಆಯ್ತಾ ಅಮೇ ಆಲ್ರೆಡಿ ಹಮಕೋ ಮೇನೆ ಏಕ ಸೊಲ್ಯೂಷನ್ ಮೇ ದಿಖಾಯಾ ಹೈ, ತೋ ಅವ್ರ ಏಕ್ ಬಾರ್ ಬತಾನೆ ಕಿ ಜರೂರತ್ ನಹೀ ಹೈ. ಓಕೆ, ನಹೀ ಪತಾ ಹೈ ತೋ ಆಪ್ಕೋ ಪ್ರೀವಿಯಸ್ ವೀಡಿಯೋ ದೇಖಿಯೇ. ಓಕೆ, ಹಾಂ ಜೀರೋ, ಫೋರ್ ಟು ಸಿಕ್ಸ್ ಜೀರೋ ಹೇ. ಹಾಂ, उसके बाद माइनस वन माइनस टू, वन टू थ्री, सॉरी एग्जैक्टली इधर इवन में है सभी. देखो वन टू थ्री फोर फाइव सिक्स इवन है. तो जीरो कहाँ लगाना है हमको, जीरो जहां पर ज्यादा प्लस आएगा उसको जीरो हम ज्यादा लगाएंगे. ओके, तो हमको प्लस ज्यादा रखेंगे और माइनस कम रखेंगे. वन टू थ्री, वन टू थ्री, तो एग्जैक्टली क्या होता है, इवन में है. तो हम क्या करेंगे, प्लस के आइटम ज्यादा करेंगे और इवन माइनस के आइटम कम करेंगे. उसके लिए मैं जीरो कहाँ लगा रहा हूँ, जीरो लगाने के हमको डाउट आ रहा है. कहाँ लगाना है जीरो, फोर टू सिक्स में जीरो लगाना है क्या, सिक्स टू एट में जीरो लगाना है, क्योंकि यहाँ सीरीज क्या है, इवन में है. इवन मतलब सभी जो भी सीरीज सीरियल है, वन टू थ्री फोर फाइव सिक्स, इवन में. तो जीरो कहाँ पर लगाना है हमको, जीरो कहाँ पर लगाना है मतलब जहाँ से ज्यादा हमको पॉजिटिव आना है, नेगेटिव कम आना है. तो उसके लिए क्या करते हैं हम, जीरो फोर टू सिक्स की जगह जीरो लगा रहे हैं. मतलब दो नेगेटिव आएंगे और तीन पॉजिटिव आएंगे. देखो जीरो, उसके बाद माइनस वन माइनस टू, नेक्स्ट वन टू थ्री. तो फॉर एग्जाम्पल ऑड में रहा तो ईजी होता है, आपको पता है ऑड में रहा तो ईजी होता है. जब इवन में आते हैं ना, जब हमको क्या करना है, एक ज़्यादा पॉजिटिव, एक नंबर पॉजिटिव में ज़्यादा रखना है. ओके, इसलिए तीन हमको ज़्यादा रखें. देखो अभी आपको छोड़ दीजिए, ये तीन को छोड़ दीजिए. देखो सी इवन में आया अभी, वन टू, वन टू जीरो, तो उसके लिए आपको एक ज़्यादा रखना है तीन. ಇಲ್ಲೇನು ಮಾಡಬೇಕಂದ್ರೆ, ಯಾವಾಗ ಏನಂತ ಇರ್ತದಲ್ಲ, ನಾನು ಆಲ್ರೆಡಿ ನಿಮ್ಮ ಕ್ಲಾಸ್ನಾಗ ಹೇಳಿನಿ, ಹೆಚ್ಚಿಗೆ ನಾವು ನೋಡ್ಕೋಬೇಕು, ಪಾಸಿಟಿವ್ ಹೆಚ್ಕೋಬೇಕು, ನೆಗೆಟಿವ್ ಸ್ವಲ್ಪ ಕಮ್ಮಿ ಕಡಿಮೆ ಮಾಡ್ಕೋಬೇಕು. ಇವನ್ ಆಗಿದ್ದಾಗ ಆಡ್ ಇದ್ದಾಗ ಈಸಿ ಆಗಿಬಿಡ್ತದೆ, ಗೊತ್ತಿದೆ ನಿಮಗೆ. ಹಾಂ, ನೆಕ್ಸ್ಟ್ ಎಫ್ ಡಿ. ಎಫ್ ಡಿ ಹೆಂಗೆ ತೆಗೆದು ನಿಮ್ಗೆ ಗೊತ್ತಿದೆ, ಎಫ್ ಡಿ ಕಸ ನಿಕಾಲ್ನ ಹೇ, ಫೈವ್ ಎಫ್ ಇಂಟು ಡಿ ಕರ್ನಾ ಹೇ, ಫೈವ್ ಇಂಟು ಟೂ ಟೆನ್ ಮೈನಸ್ ಟೆನ್, ಟೆನ್ ಕೆಸ ಆಯ, ಫೈವ್ ಇಂಟು ಟೂ ಕರ್ನಕ್ಕೆ ಬಂದು ಮೈನಸ್ ಟೆನ್ ಅದ, ಐದು ಗುಲ್ಲೆ ಎರಡು ಮಾಡಿದಾಗ ಹತ್ತು ಬರ್ತದೆ ಮೈನಸ್ಗೆ ಮೈನಸ್. ಸಿಕ್ಸ್ಟೀನ್ ಇಂಟು ಒನ್ ಮೈನಸ್ ಸಿಕ್ಸ್ಟೀನ್, ಥರ್ಟೀನ್ ಇಂಟು ಜೀರೋ ಜೀರೋ, ಸಬ್ಕೋ ಕರ್ಸರ್ ದೇಖನಾ ಹೇ, ಸೆವೆನ್ ಇಂಟು ಒನ್ ಸೆವೆನ್, ಫೈವ್ ಇಂಟು ಟೂ ಫೈವ್ ಟೂ ಝಾ ಟೆನ್, ಪ್ಲಸ್ ಮೇ ಆಯ್ಗಾ, ಯಾ ಮೈನಸ್ ಕೋಯ್ ಬಿ ಡಿಜಿಟ್ ಮೈನಸ್ ಡಿಜಿಟ್ ನೀ ಹೇ, ಯಾ ಮೈನಸ್ ಮೇ ಹೇ ಕರ್ಕೋ ಹಾಂ ಮೈನಸ್ ಮಿಲ್ಕೆ ಹೇ, ಮೈನಸ್ ಟೆನ್ ಮೈನಸ್ ಸಿಕ್ಸ್ಟೀನ್, ಯೇ ಸಭಿ ಪ್ಲಸ್ ಮೇ ಹೇ, ಒನ್ ಟೂ ತ್ರೀ ಪ್ಲಸ್ ಮೇ ಹೇ, ಉಸ್ಲೇ ಯಾ ಸಭಿ ಆನ್ಸರ್ ಕ್ಯಾ ಆಯ್ಗಾ, ಪ್ಲಸ್ ಮೇ ಆಯ್ಗಾ. ಸೆವೆನ್ ಇಂಟು ಒನ್ ಸೆವೆನ್, ದೇಖೋ ಥರ್ಟೀನ್ ಇಂಟು ಜೀರೋ ಜೀರೋ, ಸೆವೆನ್ ಇಂಟು ಒನ್ ಸೆವೆನ್, ಫೈವ್ ಇಂಟು ಟೂ ಟೆನ್, ಫೋರ್ ಇಂಟು ತ್ರೀ ಟ್ವೆಲ್ವ್.
ಓಕೆ ನಮ್ಕು ಮಿಲ್ಗೆ ಎಫ್ ಡಿ ಅಂದರೆ ಏನು ಇಲ್ಲಿ ಎಫ್ ಡಿ ಬಂತು ನಿಮಗೆಲ್ಲರೂ ಹಿಂದಿ ತಿಳಿದಿರ್ಬೋದು ಅನಿಸ್ತದೆ ಏನೂ ಇಲ್ಲ ಇಲ್ಲಿ ಮಲ್ಟಿಪ್ಲೈ ಮಾಡಿವು 7 × 1 = 7 5 × 2 = 10 4 × 3 = 12 ಇಲ್ಲಿ ಮೈನಸ್ ಆಗೋದು ಮೈನಸ್ ಆಗಿ ಬರ್ದೀವಿ 5 × 2 = 10 ಅದಕ್ಕೆ −10 16 × 1 −16 13 × 0 = 0 ಇದರ ಟೋಟಲ್ ಮಾಡಬೇಕು ಟೋಟಲ್ ಮಾಡಬೇಕಾದ್ರೆ ಮೈನಸ್ ಇದ್ದದ್ದು ಮೊದಲು ಪ್ಲಸ್ ಮಾಡ್ಕೊರಿ ಮತ್ತು ಪ್ಲಸ್ ಇದ್ದಿದ್ದು ಒಂದು ಕಡೆ ಪ್ಲಸ್ ಮಾಡ್ಕೊರಿ ಒಂದೊಂದು ಗ್ರೂಪ್ ಮಾಡ್ಕೋಬೇಕು ಏಕೆಕ ಗ್ರೂಪ್ ಕರ್ನಾ ಹೇ ಮೈನಸ್ ಕೈ ಗ್ರೂಪ್ ಕರ್ನಾ ಹೇ ಆರ್ ಪ್ಲಸ್ ಕೈ ಗ್ರೂಪ್ ಕರ್ನಾ ಹೇ ಮೈನಸ್ ಕಸಬಿ ಪ್ಲಸ್ ಕರ್ಕೆ ಟೋಟಲ್ ಮೈನಸ್ ಕಿತ್ನಾ ಆಯ −10 −16 ತೋ −26 ಹೋಗ +7 +10 +12 ಟೋಟಲ್ ಹೋಗ +29 ಹಾಂ ತಿಳಿತು ಮೈನಸ್ ದೊಂದು ಗ್ರೂಪ್ ಮಾಡ್ಕೊರಿ ಪ್ಲಸ್ ದೊಂದು ಗ್ರೂಪ್ ಮಾಡ್ಕೊರಿ −10 −16 ಟೋಟಲ್ ಎಷ್ಟೈತ್ರಿ −26 ಇಲ್ಲಿ 7 10 12 ಇಸ್ಕ ಟೋಟಲ್ ಇದರ ಟೋಟಲ್ ಎಷ್ಟೈತು 29 अभी क्या करना है −26 + 29 मतलब 29 में −26 को डिडक्ट करना है तो आपका आंसर आएगा +3 क्लियर सिग्मा एफ डी इज इक्वल टू 3 ये ಮಾಡಬೇಕು 29 प्लस ಹೋಗಾದ ಇದು ಮೈನಸ್ ಆಗಾದ 29 −26 ಎಷ್ಟು ಐತ್ರಿ 3 ಓಕೆ ನೆಕ್ಸ್ಟ್ ಎಫ್ ಡಿ ಸ್ಕ್ವೇರ್ ಏನು ತಗಿಬೇಕಂದ್ರೆ ಡಿ ಇಂಟು ಎಫ್ ಡಿ ಡಿ ಇಂಟು ಎಫ್ ಡಿ 2 ಇಂಟು 10 ಎಷ್ಟೈತ್ರಿ 20 2 ಇಂಟು 10 ಕಿತ್ನಾ ಹೋಗ 20 1 ಇಂಟು 16 16 ಮತ್ತೆ 1 ಇಂಟು 16 ಮಾಡಿದಾಗ 1 ಇಂಟು 16 ಉಳ್ಳೆ 16 ಮಾಡಿದಾಗ 16 ಬರ್ತದೆ 0 ಇಂಟು 0 0 ನೇ ಬರ್ತದೆ 1 ಇಂಟು 7 7 2 ಇಂಟು 10 20 3 ಇಂಟು 12 36 ಇಷ್ಟೇ ಮತ್ತೆ ಏನೂ ಇಲ್ಲ ಹಾ ಎಫ್ ಡಿ ಮಾಡಬೇಕಾದ್ರೆ ಎಫ್ ಇಂಟು ಡಿ ಮಾಡಿದ್ರಿ ಎಫ್ ಡಿ ಸ್ಕ್ವೇರ್ ಮಾಡಬೇಕಾದ್ರೆ ಡಿ ಇಂಟು ಎಫ್ ಡಿ ಮಾಡ್ತೀವಿ 2 × 10 = 20 1 × 16 = 16 0 × 0 = 0 1 × 7 = 7 2 × 10 = 20 3 × 12 = 36 ತಿಳಿದಿಲ್ಲ ಅಂದ್ರೆ ವಿಡಿಯೋ ಮತ್ತೆ ರಿಪೀಟ್ ಮಾಡಿ ಕೇಳ್ರಿ ಈಗ ಇದರದ ಟೋಟಲ್ ಮಾಡಬೇಕು ಟೋಟಲ್ ಮಾಡಿದಾಗ ಟೋಟಲ್ ಎಷ್ಟೈತ್ರಿ 99 ಇದಕ್ಕೆ ಏನು ಅನ್ಬೇಕು ಸಿಗ್ಮಾ ಎಫ್ ಡಿ ಸ್ಕ್ವೇರ್ ಇಸ್ 99 ಸಾರಿ ಇಲ್ಲಿ ಮೈನಸ್ ಇದೆ ಇಲ್ಲಿ ಇಂಟು −2 ಮಾಡಿದಾಗ ಮೈನಸ್ ಆಗಿ ಬರ್ತೀರಿ ಇದನ್ನು ಮೈನಸ್ ಇದೆ ಅಲ್ಲ ಇಲ್ಲಾಗಿ ಬರ್ದಿಲ್ಲ ನೋಡಿಲ್ಲಿ ಮೈನಸ್ ಮೈನಸ್ ಇದೆ ಇಸ್ ಇಸ್ ಮೈ ಇಸ್ ಆಲ್ಸೋ ಮೈನಸ್ ಇಸ್ ಆಲ್ಸೋ ಮೈನಸ್ ಅದಕ್ಕಾಗಿ ಇಲ್ಲಿ ಇಲ್ಲಿ ಮೈನಸ್ ಆಗಲ್ಲ ನೆಕ್ಸ್ಟ್ ಈಗ ನಿಮಗೆ ಫಾರ್ಮುಲಾ ಗೊತ್ತಿದೆ ಆಲ್ರೆಡಿ ಇಲ್ಲಿ ಫಾರ್ಮುಲಾ ಮತ್ತೆ ಬರ್ದೀನಿ ಇದು ಎಸ್ ಡಿ ಸ್ಟ್ಯಾಂಡರ್ಡ್ ಡಿವಿಷನ್ ಸಿಂಬಲ್ ಹಾಂ ಸ್ವಲ್ಪ ಸಿಕ್ಸ್ ಅನ್ನು ಸ್ವಲ್ಪ ಕ್ರಾಸ್ ಮಾಡಿ ಬರೀದಿ ಸ್ಟ್ಯಾಂಡರ್ಡ್ ಡಿವಿಷನ್ ಸಿಂಬಲ್ ಇಸ್ ಈಕ್ವಲ್ ಟು ರೂಟ್ ಸಿಗ್ಮಾ ಎಫ್ ಡಿ ಸ್ಕ್ವೇರ್ ಡಿವೈಡೆಡ್ ಬೈ ಎನ್ ಮೈನಸ್ ಬ್ರ್ಯಾಕೆಟ್ ಸಿಗ್ಮಾ ಎಫ್ ಡಿ ಡಿವೈಡೆಡ್ ಬೈ ಎನ್ ಬ್ರ್ಯಾಕೆಟ್ ಕಂಪ್ಲೀಟ್ ಸ್ಕ್ವೇರ್ ಇಂಟು ಐ ಇದು ಫಾರ್ಮುಲಾ ಈಗಾಗಲೇ ನಿಮ್ಗೆ ಹೇಳಿದ್ದೀನಿ ಮತ್ತೊಮ್ಮೆ ಇಲ್ಲಿ ಬರ್ದೀನಿ ಫಾರ್ಮುಲಾ ಬರೆದ ನಾವು ಸೊಲ್ಯೂಷನ್ ಮಾಡಬೇಕು ಫಾರ್ಮುಲಾ ಲಿಖೆ ಹೀ ಹಮ್ಕೋ ಕ್ಯಾ ಕರ್ನಾ ಹೇ ಸೊಲ್ಯೂಷನ್ ಕರ್ನಾ ಹೇ ಅಭಿ ದೇಖಿಯೆ ಸಭಿ ಫಾರ್ಮುಲಾ ಮೇ ಜೋ ಭೀ ರಿಫ್ಲೆಕ್ಟ್ ಹುವಾ ಹೇ ಸಭಿ ಯಾ ಡಾಟಾ ಹೇ ದೇಖೋ ಹಾಂ ಇಸ್ ಇಕ್ವಲ್ ಟು ಕೋ ಇಸ್ ಇಕ್ವಲ್ ಟು ಲಿಖೆಂಗೆ ರೂಟ್ ಕೋ ರೂಟ್ ಕರೆಂಗೆ ಜೋ ಭೀ ಫಾರ್ಮುಲಾ ಕೈಸಾ ಹೇ ವೈಸಾ ಲಿಖೆಂಗೆ ಇಸ್ ಇಕ್ವಲ್ ಟು ಕೋ ಇಸ್ ಇಕ್ವಲ್ ಟು ರೂಟ್ ಕೋ ರೂಟ್ ಹಾಂ ಅಭಿ ಕ್ಯಾ ಸಿಗ್ಮಾ ಎಫ್ ಡಿ ಸ್ಕ್ವೇರ್ ಯಾ ದೇಖಿಯೆ ಸಿಗ್ಮಾ ಎಫ್ ಡಿ ಸ್ಕ್ವೇರ್ ಕಾಣ ದೇಖೋ ಯಾ ದೇಖೋ ಸಿಗ್ಮಾ ಎಫ್ ಡಿ ಸ್ಕ್ವೇರ್ ಎಲ್ಲದು ನೋಡ್ರಿ ಸಿಗ್ಮಾ ಎಫ್ ಡಿ ಸ್ಕ್ವೇರ್ ಆನ್ಸರ್ ಅಂತ ನೋಡ್ರಿ ಫಿಗರ್ 99 ಡಿವೈಡೆಡ್ ಡಿವೈಡೆಡ್ ಎನ್ ಅಂದ್ರೆ ಏನಾದ್ರು ನೋಡ್ರಿ 50 ಎನ್ ಮತ್ಲಬ್ ಕ್ಯಾ ಹೇ 50 ಹೇ ತೋ 50 ಮೈನಸ್ ಕೋ ಮೈನಸ್ ಲಿಖೆಂಗೆ ಬ್ರ್ಯಾಕೆಟ್ ಕ ಬ್ರ್ಯಾಕೆಟ್ ಮಾಡ್ರಿ ಸಿಗ್ಮಾ ಎಫ್ ಡಿ ನಾಟ್ ಸ್ಕ್ವೇರ್ ಸಿಗ್ಮಾ ಎಫ್ ಡಿ ಸ್ಕ್ವೇರ್ ಹೊರಗದ್ರಿ ನೆನಪಿಕೋ ರೀ ಮತ್ತೆ ಈ ಫಿಗರ್ ತಂದು ಇಲ್ಲಿ ಹಚ್ಚಿ ಈ ಫಿಗರ್ ತಂದು ಇಲ್ಲಿ ಹಚ್ಚಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಸ್ಕ್ವೇರ್ ಹೊರಗದ ಸ್ಕ್ವೇರ್ ದಕ್ಕೆ ಸ್ಕ್ವೇರ್ ಆಗಿಲ್ಲದು ಹಾಂ ಬರೀ ಸಿಗ್ಮಾ ಎಫ್ ಡಿ ಅದ ಸಿಗ್ಮಾ ಎಫ್ ಡಿ ಇಲ್ಲದ ನೋಡ್ರಿ 3 ಹಾಂ ನೆಕ್ಸ್ಟ್ ಮೈನ ಡಿವೈಡೆಡ್ ಡಿವೈಡೆಡ್ ಎನ್ ನೋಡ್ರಿ ಎಷ್ಟದ 50 ಅಗೇನ್ 50 ಹಾಂ 50 ನೋಡ್ರಿ ಸಿಗ್ಮಾ ಎಫ್ ಡಿ 3 ಎನ್ 50 ಬ್ರ್ಯಾಕೆಟ್ ಕಂಪ್ಲೀಟ್ ಬ್ರ್ಯಾಕೆಟ್ ಕಂಪ್ಲೀಟ್ ಸ್ಕ್ವೇರಿಗೆ ಸ್ಕ್ವೇರ್ ಇಂಟು ಐ ಐ ಅಂದ್ರೆ ಏನು ಕ್ಲಾಸ್ ಇಂಟರ್ವಲ್ ದ ಡಿಫರೆನ್ಸ್ ತಗೋಬೇಕು ನೋಡ್ರಿ 0 to 2 ಡಿಫರೆನ್ಸ್ ಇಸ್ 2 2 to 4 ಡಿಫರೆನ್ಸ್ ಇಸ್ 2 4 to 6 ಡಿಫರೆನ್ಸ್ ಇಸ್ 2 6 to 8 ಡಿಫರೆನ್ಸ್ ಇಸ್ 2 ಸೋ ಆನ್ ಓಕೆ ಹಿಂಗೆ ನೋಡ್ರಿ ಕಂಟಿನ್ಯೂ ಬರೀ 2 2 2 2 ಡಿಫರೆನ್ಸ್ ಅದ ಇಟ್ ಮೀನ್ಸ್ ಐ ಅದಕ್ಕೆ ಐ ಈಸ್ 2 ಕ್ಲಿಯರ್ ಐ 2 ಹೆಂಗೆ ಗೊತ್ತಾಯ್ತು ಐ ಕೆಸಾ 2 ಕೆಸಾ ಸಬ್ಕೋ ಪತಾ ಚಲಾ ಕುಚ್ ಭೀ ನಹೀ ಹೈ जो भी सी ए का डिफरेंस है उसको हमको यहाँ लिखना है सी ए का डिफरेंस कितना है 0 to 2 2 to 4 4 to 6 ये सभी क्या है 2 है इसलिए हमने 2 लिया है नेक्स्ट अगेन इज इक्वल टू स्क्वेयर रूट स्क्वेयर रूट अभी देखिए अभी मैं आपको कैलकुलेटर यूज करता हूँ तो आपको इजीली समझ में आएगा तो यहाँ पर देखिए जो भी हमने फिगर थे सभी फिगर्स लगा लिए अकॉर्डिंग टू फार्मूला के हिसाब से 99 50 3 / 50 2 × 2 हाँ यहाँ 3 है और 99 है उसके हिसाब से हमने सभी फिगर्स लगा लिए
अभी 99 डिवाइड बाय 50 करना है, 99 डिवाइडेड बाय 50, सी आंसर इज 1.98, 1.98, स्क्वायर को स्क्वायर लिखना है और इसको दोनों को डिवाइड करना है, आंसर कितना आएगा 1.98, 1.98, नोड्री 99 डिवाइड बाय 50 ಮಾಡಿದ್ರಿ ಎಷ್ಟು ಐತಿ 1.98 ಬರ್ತು, ರೂಟ್ ಗೆ ರೂಟ್ ಬರೀರಿ, ಇದು ಎರಡು ಡಿವೈಡ್ ಮಾಡ್ಕೊರಿ, 99 ಡಿವೈಡ್ ಬೈ 50 ಮಾಡ್ರಿ 1.98. ನೆಕ್ಸ್ಟ್ ಮೈನಸ್ ಗೆ ಮೈನಸ್ ಹಚ್ಕೊರಿ, ಮೈನಸ್ ಗೆ ಮೈನಸ್ ಲಗಾನಾ ಹೈ, ಉಸ್ಕೆ ಬಾದ್ ಕ್ಯಾ ಹೈ, ಬ್ರಾಕೆಟ್ ಮೇ 3 ಡಿವೈಡ್ ಬೈ 50 ಹೈ, ತೋ ಬ್ರಾಕೆಟ್ ಮೇ 3 ಡಿವೈಡ್ ಬೈ 50, ತೋ ಆಪ್ಕೋ ಬ್ರಾಕೆಟ್ ಓಪನ್ ನೀ ಕರ್ನಾ ಹೈ, ಸಿರ್ಫ ಬ್ರಾಕೆಟ್ ಸಾಲ್ವ್ ಕರ್ನಾ ಹೈ, 3 ಡಿವೈಡ್ ಬೈ 50, ತೋ ಆಪ್ಕಾ ಆನ್ಸರ್ ಆಯೆಗಾ 0.06, ನೋಡಿ 0.06 ಅದಲ್ थ्री डिवाइड बाई 50 ಮಾಡಿದಾಗ 0.06, थ्री डिवाइड बाई 50 करने के बाद आंसर 0.06, ब्रैकेट को ऐसा ही रखना है, ब्रैकेट को आपको ओपन नहीं करना है, रूट को रूट लिखिए, ब्रैकेट ओपन मार बैठ रही, रूट का रूट बरी इंटू इंटू के इंटू बरती है, टू के हल्ले टू बरते, ओके स्टेज मुगीत, नेक्स्ट एरने स्टेज इज इक्वल टू मत रूट, यह रूट इतना मत रूट कंटिन्यू रूट 1.98, 1.98, ओके माइनस के माइनस ಈಗ ಬ್ರಾಕೆಟ್ ಅನ್ನು ಓಪನ್ ಮಾಡಿ ಸಾಲ್ವ್ ಮಾಡ್ಕೋಬೇಕು ಅಂದ್ರೆ 0.06 0.06 ಅಂದ್ರೆ ಸ್ಕ್ವೇರ್ ಅದೇ ಇಲ್ಲಿ 0.06 ಇಂಟು 0.06 ಮಾಡ್ಕೋಬೇಕು ಇಂಟು 0.06 ಆನ್ಸರ್ ಇಸ್ 0.0036 ನೋಡಿ ಏನು ಮಾಡಿದ್ವಿ ನಾವು ಇಲ್ಲಿ 0.06 ಇಂಟು 0.06 200 ಇಂಟು 2 ಮಾಡಂಗಿಲ್ಲ ಆ ಇದ್ದಂತ ಅಮೌಂಟ್ ನೇ ಎರಡು ಸಲ ಮಲ್ಟಿಪ್ಲೈ ಮಾಡೋದು 0.06 ಇಂಟು 0.06 ನೋಡ್ರಿ 0.06 ಇಂಟು 0.06 06 ಮಾಡ್ರೆ ನಿಮ್ಮ ಆನ್ಸರ್ 0.0036 ನೋಡಿ 0.0036 ಈ ರೀತಿ ಬರ್ತದೆ ಇಂಟು ಗೆ ಇಂಟು 2 ಗೆ 2 ನಮ್ದು ಈಗ ಬ್ರಾಕೆಟ್ ಓಪನ್ ಆಯ್ತು ಸ್ಕ್ವೇರ್ ಓಪನ್ ಆಯ್ತು ನೋಡ್ರಿ 0.06 ತೋ ಈಗ ಎಷ್ಟು ಐತ್ರಿ 0.0036 ಐತಿ ಯಾಕಂದ್ರೆ ಮಲ್ಟಿಪ್ಲೈಲೆ ಸ್ಕ್ವೇರ್ ಸ್ಕ್ವೇರ್ ಇತ್ತು ಅದಕ್ಕೆ 0.06 0.06 ಇಂಟು ಮಾಡಿದಾಗ ಈ ರೀತಿ 0.0036 ಆನ್ಸರ್ ಬತ್ತು ಇಂಟು ಗೆ ಇಂಟು 2 ಗೆ 2 ನೆಕ್ಸ್ಟ್ ನೆಕ್ಸ್ಟ್ ಕ್ಯಾ ಹೈ ಇಸ್ ಈಕ್ವಲ್ ಟು ಅಗೇನ್ ಸ್ಕ್ವೇರ್ ರೂಟ್ ಕಂಟಿನ್ಯೂ ಕರ್ನಾ ದೇಖೋ ಸ್ಕ್ವೇರ್ ರೂಟ್ ಅಭಿ ಮೇ ಓಪನ್ ಕೆ ಯೆ ಪೂರಾ ಜೋ ಭಿ ಅಂದರ್ ಗಡಿ ಜೋ ಸಬ್ಕೋ ಆಪ್ ಜಬ್ ತಕ್ ಆಪ್ಕೋ ಸಬ್ಕೋ ಆಪ್ ಏ ಕರೆಂಗೇ ನಹೀ ಸಾಲ್ವ್ ನಹೀ ಕರೆಂಗೇ ತಬ್ ತಕ್ ಓಪನ್ ನಹೀ ಕರ್ನಾ ಹೈ ಓಕೆ ಸ್ಕ್ವೇರ್ ರೂಟ್ 1. ಅಭಿ ಕ್ಯಾ ಕರ್ನಾ ಆಪ್ಕೋ 1.98 ಮೈನಸ್ 0.036 ಕರ್ನಾ ಹಾಂ ನೋಡ್ರಿ ಮೈನಸ್ ಮಾಡ್ಕೋಬೇಕು ಇದು 1.98 ಮೈನಸ್ 0.036 1.98 ಮೈನಸ್ 0.0036 ಮಾಡ್ಕೋಬೇಕು ಈಗ ನೋಡ್ರಿ ಇದಾದಲ್ರಿ 1.98 ಮೈನಸ್ 0.036 ಈ ರೀತಿ ಮಾಡಿದಾಗ ನಿಮ್ಮ ಆನ್ಸರ್ ಬರುತ್ತದೆ 1.9764 ಬಂತು ಇದು ಇಂಟು ಟೂ ಹೊರಗಡೆ ಇದೆ ಇದಕ್ಕೆ ಸ್ಕ್ವೇರ್ ಸ್ಕ್ವೇರಿಗೆ ಏನು ಸಂಬಂಧ ಇಲ್ಲ ಇಂಟು ಟೂ ಏನಲ್ಲ ಈ ಇಂಟು ಟೂ ಅದಲ್ಲ ಇದು ನೋಡ್ರಿ ಇದು ಇಂಟು ಟೂ ಏನದಲ್ಲ ಇದು ಸ್ಕ್ವೇರಿಗೆ ಏನು ಸಂಬಂಧ ಇಲ್ಲ ಆದ ಕಾರಣ ಮೊದಲು ನಾವು ಇದ್ರದ 1.9764 ಏನು ತೆಗಿಬೇಕು ರೀ ರೂಟ್ ತೆಗಿಬೇಕು ನೋಡಿ ರೂಟ್ ತೆಗಿತೀವಿ ನೋಡಿ ಇಲ್ಲಿ ಅದ ನೋಡಿ 1.9764 ದ ರೂಟ್ ತೆಗಿತೀವಿ ರೂಟ್ ತಗೋರಿ ಎರಡು ಪತ್ರ ಆನ್ಸರ 1.4058 ನೋಡ್ರಿ 1.4058 ನೋಡ್ರಿ 1.4058 ಬಂತು ಇಂಟು ಇಂಟುಗೆ ಇಂಟು ಟೂ ಈಗೇನು ಮಾಡಬೇಕು ಇಂಟು ಟೂ ಮಾಡಬೇಕಿದೆ ಈ ರೀತಿ ಮಾಡಿದಾಗ ನಿಮ್ಮ ಆನ್ಸರ್ ಬರ್ತದೆ 2.8116 ಈಗ ಮಲ್ಟಿಪ್ಲೈ ಟೂ ಮಾಡ್ತೀವಿ ಅಭಿ ಹಮ್ ಕ್ಯಾ ಕರ್ತೀವಿ ಇಸ್ಕೋ ಮಲ್ಟಿಪ್ಲೈ ಇಂಟು ಮಲ್ಟಿಪ್ಲೈ ಟೂ ಕರ್ತಾ ಹೇ ತೋ ಆಪ್ಕಾ ಆನ್ಸರ್ ಆಯ್ತಾ 2.8116 ನೋಡ್ರಿ ಹಮ್ನೆ ಕುಚ್ ಭೀ ನೀ ಕ್ಯಾ ಇಸ್ಕಾ 1.976 ಕೋ ಅಕ್ಕ ರೂಟ್ ನಿಕಾಲಾ ತೋ ಉಸ್ಕಾ ಆನ್ಸರ್ ಆಯಾ 1.04058 अब इसको क्या करेंगे हम टू से मल्टीप्लाई करेंगे तो आपका अपा आंसर आएगा स्टैंडर्ड डेविएशन आंसर है 2.8116 ओके ये आपका आंसर है अभी हम अभी क्या करेंगे सी वी अभी हमको कोएफिशिएंट ऑफ वेरिएशन बोल निकालना है हाँ सी वी कैलकुलेशन करना है ऑलरेडी अपने उन्होंने बोला था आपको सी वी कैलकुलेशन कीजिए करके और निम्हेद्रो सी वी कैलकुलेशन मे नोड़ी सी वी कहे सी वी सॉल्व मे ಸಿ ವಿ ಫಾರ್ಮುಲಾ ನಿಮಗೆ ಗೊತ್ತಿದೆ ನೋಡಿರಿ ಸಿ ಫಾರ್ಮುಲಾ ಇದೆ ಸಿ ವಿ ಇಸ್ ಇಕ್ವಲ್ ಟು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಡಿವೈಡ್ ಬೈ ಮೀನ್ ಇಂಟು 100 ಆದ ಕಾರಣ ಸಿ ವಿ ಫಾರ್ಮುಲಾ ಇಲ್ಲಿ ಬರೆದಿದ್ದೀನಿ ನೋಡಿರಿ ಸಿ ವಿಲಿ ಬರ್ದಿನಿ ನೋಡಿರಿ
सी वि फार्मुला इतना रही स्टैंडर्ड डिवियेशन डिवेड मीन इंटू हंड्रेड अद सी फार्मुला ನನ್ನ ಕಡೆ ಈಗ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅದ ಅದು ನೋಡ್ರಿ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅದ ಖರೆ ಮೀನ್ ನಮ್ಮ ಕಡೆ ಅದ ಏನು ರೀ ಮೀನ್ ನಮ್ಮ ಕಡೆ ಇಲ್ಲ ಆದ ಕಾರಣ ಈಗ ನಾವು ಫಸ್ಟ್ ನಾವು ಏನು ಮಾಡ್ಬೇಕು ರೀ ಮೀನ್ ಫೈಂಡ್ ಔಟ್ ಮಾಡಬೇಕು ಮೀನನ್ನು ಫೈಂಡ್ ಔಟ್ ಮಾಡಬೇಕಾದ್ರೆ ನಿಮಗೆಲ್ಲರಿಗೂ ಗೊತ್ತಿದೆ ಫಾರ್ಮುಲಾ ಎ ಪ್ಲಸ್ ಸಿಗ್ಮಾ ಎಫ್ ಡಿ ಡಿವೈಡ್ ಬೈ ಎನ್ ಇಂಟು ಸಿ ಇದು ಫಾರ್ಮುಲಾ ನಿಮಗೆಲ್ಲರಿಗೂ ಗೊತ್ತಿದೆ ಆಲ್ರೆಡಿ ಫಸ್ಟಿಂಗ್ ಸ್ಟಾರ್ಟಿಂಗ್ದಲ್ಲಿ ಮೀನನ್ನು ಸಾಲ್ವ್ ಮಾಡಬೇಕಾದ್ರೆ ಈ ರೀತಿ ಫಾರ್ಮುಲಾ ಕೊಟ್ಟಿದ್ದೆ जब आप मीन जब सिखा रहे थे सेकंड चैप्टर में ऑलरेडी आपको मीन का फॉर्मूला बताया है और मीन के बारे में आपने ज़्यादा से ज़्यादा प्रॉब्लम भी सॉल्व किया है क्लास में आपको पता है जस्ट है आपको सिंपल में मीन सॉल्व करना है तो मीन का फॉर्मूला है ए प्लस सिग्मा एफ डी डिवाइड बाई एन इंटू सी। मेरे ख्याल से आप नहीं भूले रहेंगे सबको मीन याद रहेगा नहीं पता है तो अब एक बार सभी पिछला नोट्स निकाल के देखिए ओके। ए मीन्स आई थिंक ऑल ऑफ यू नो अबाउट दैट मिड पॉइंट हाँ जो अभी जीरो है जीरो ಜೀರೋ ಏನದಲ್ಲ ರೀ ಜೀರೋ ಮುಂದಿಂದ ಫೋರ್ ಟು ಫೈವ್ ಸಿಕ್ಸ್ ಒಳಗಿದ್ದಂಥ ಮಿಡ್ ಪಾಯಿಂಟ್ ಫೋರ್ ಟು ಫೈವ್ ಸಿಕ್ಸ್ ಒಳಗಿದ್ದಂಥ ಮಿಡ್ ಪಾಯಿಂಟ್ ಏನ್ರಿ ಐದು ನೋಡಿರಿ ಇಲ್ಲಿ ಏನದ ರೀ ಫೋರ್ ಟು ಸಿಕ್ಸ್ ಇದರೊಳಗೆ ಮಿಡ್ ಪಾಯಿಂಟ್ ಏನದ ಐದು ಮಿಡ್ ಪಾಯಿಂಟ್ ನೋಡಿರಿ ಜೀರೋ ಎಲ್ಲದ ರೀ ಏನು ತೊಗೋಬೇಕಂದ್ರೆ ಜೀರೋದಿಂದ ತೊಗೋಬೇಕು ಜೀರೋದ ಕ್ಲಾಸ್ ಇಂಟರ್ವಲ್ ತೊಗೋಬೇಕು ಕ್ಲಾಸ್ ಇಂಟರ್ವಲ್ದಲ್ಲಿ ಏನು ತೊಗೋಬೇಕು ರೀ ಮಿಡ್ ಪಾಯಿಂಟ್ ತೊಗೋಬೇಕು ನೋಡಿರಿ ಕ್ಲಾಸ್ ಇಂಟರ್ವಲ್ದ ಮಿಡ್ ಪಾಯಿಂಟ್ ಏನದಲ್ಲಿ ಫೈವ್ ಅದ ಹಾಂ ನೋಡಿರಿ ಇದರ ಮಿಡ್ ಪಾಯಿಂಟ್ ಏನು ಮಾಡ್ತಾರೆ ರೀ ಜೀರೋ ಟು ಒನ್ ಒನ್ ಟು ಟು ಫೋರ್ ತ್ರೀ ಫೋರ್ ಟು ಫೈವ್ ಫೋರ್ ಟು ಫೈವ್ ಫೋರ್ ಟು ಸಿಕ್ಸ್ ಫೈವ್ ಅಂದರೆ ಇದರ ಮಿಡ್ ಪಾಯಿಂಟ್ ಏನದ ರೀ ಫೈವ್ ಅಂದರೆ ಫೋರ್ ಔರ್ ಸಿಕ್ಸ್ ಜೀಚ್ ಬೀಚ್ ಮೇ ಮಿಡ್ ಪಾಯಿಂಟ್ ಕಿತ್ನ ರೀತಾ ಹಾಂ ಫೈವ್ ರೀತಾ ಉಸ್ಲಿ ಹಮ್ನೆ ಹಾಂ ಫೈವ್ ಲಿಯಾ ಹೈ ಫೈವ್ ಕಿ ಔರ್ ಫೋರ್ ಟು ಸಿಕ್ಸ್ ಕ್ಯೂ ಲಿಯಾ ಆಪ್ನೆ ಫೋರ್ ಟು ಸಿಕ್ಸ್ ಕ್ಯೂ ಲಿಯಾ ಹೈ ಹಮ್ನೆ ದೇಖಿ ಜೀರೋ ಕಾ ಹೈ ಆಪ್ಕಾ ಜೋ ಬಿ ಹಮ್ನೆ ಜೋ ಬಿ ಡಿ ಡ್ಯಾಶ್ ನಿಕಾಲಾ ಹೈ ಉಸ್ಮೇ ಸೇ ಜೀರೋ ಕೆ ಎಕ್ಸಾಕ್ಟ್ಲಿ ಉಸ್ಕೆ ಸಾಮ್ನೆ ಕಾ ಕ್ಲಾಸ್ ಇಂಟರ್ವಲ್ ಕಾ ಮಿಡ್ ಪಾಯಿಂಟ್ ಲೇನಾ ಹೈ ಹಾಂ ಏ ಮತ್ಲಬ್ ಜೋ ಬಿ ಹಮ್ನೆ ಹಾಂ ಜೋ ಬಿ ಹಮ್ನೆ ಡಿ ಡ್ಯಾಶ್ ಸಾಲ್ವ್ ಕಿಯಾ ಹೈ ಉಸ್ಮೇ ಜೀರೋ ರಹೇಗಾ एकदम जीरो मतलब स्टेटली मिड पॉइंट है मिड लेवल का है और उसमें सामने का उसमें क्लास इंटरवल का मिड पॉइंट लेना है तो इस क्लास इंटरवल का मिड पॉइंट फोर टू सिक्स क्या है फाइव है तो इसलिए हमने फाइव लिया है समझ में आया हाँ और फोर टू सिक्स की क्यों लिया है हमने जीरो कहाँ है वहाँ से लेना है हाँ माइनस वन माइनस टू माइनस वन वन टू थ्री यहाँ का नहीं लेना है जीरो कहाँ है वहाँ से हमको मिड पॉइंट लेना है इसलिए हमने फोर टू सिक्स में सा सिक्स में का फाइव लिया है ಹಾಂ ಎಲ್ಲಿ ಜೀರೋ ಇಲ್ಲದಲ್ಲ ಅಲ್ಲಿದೆ ಮಿಡ್ ಪಾಯಿಂಟ್ ತೊಗೋಬೇಕಾಗಿದೆ ಜೀರೋ ನೋಡಿರಿ ಡಿ ಡ್ಯಾಶ್ ಒಳಗೆ ಮೈನಸ್ ಟು ಮೈನಸ್ ಒನ್ ಜೀರೋ ಒನ್ ಟು ತ್ರೀ ಜೀರೋ ಇಲ್ಲದ ಇದರದ ಕ್ಲಾಸ್ ಇಂಟರ್ವಲ್ ಏನದ ನೋಡಿರಿ ಫೋರ್ ಟು ಸಿಕ್ಸ್ ಅದ ಇದರದ ಮಿಡ್ ಪಾಯಿಂಟ್ ಏನು ಫೈವ್ ಆದ ಕಾರಣ ಇಲ್ಲಿ ಫೈವ್ ತೊಗೊಂಡಿವಿ ಪ್ಲಸ್ಗೆ ಪ್ಲಸ್ ಸಿಗ್ಮಾ ಎಫ್ ಡಿ ಇಲ್ಲ ನೋಡಿರಿ ಸಿಗ್ಮಾ ಎಫ್ ಡಿ ತ್ರೀ ತ್ರೀ ಹಾಂ ನೆಕ್ಸ್ಟ್ ಡಿವೈಡೆಡ್ ಡಿವೈಡೆಡ್ ನೆಕ್ಸ್ಟ್ ಏನದ ನೋಡಿರಿ ಫಿಫ್ಟಿ ಅಂದರೆ ಎನ್ ಎನ್ ಅಂದರೆ ಫಿಫ್ಟಿ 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 ತೊಗೊಂಡು ನೋಡಿರಿ ಎನ್ ಎನ್ ಮೀನ್ಸ್ ಫಿಫ್ಟಿಯೇ ಉಸ್ಲಿ ಅಮ್ಮನೆ ಎನ್ ಕಿತ್ನ ಫಿಫ್ಟಿಯೇ ತೊ ಫಿಫ್ಟಿ ಲಿಯಾ ಇಂಟು ಇಂಟು ಸಿ ಮತ್ಲಬ್ ಸೇಮ್ ಕ್ಲಾಸ್ ಇಂಟರ್ವಲ್ ಸಿ ಮತ್ಲಬ್ ಅಗೇನ್ ಸೇಮ್ ಕ್ಲಾಸ್ ಇಂಟರ್ವಲ್ ಕಾ ಡಿಫ್ರೆನ್ಸ್ ಕಿತ್ನ ಇದೆ ಡಿಫ್ರೆನ್ಸ್ ಟು ಯಾಕೆ ಸರ್ ಟು ಲಿಖಾ ವೈಸೆ ಸೇಮ್ ಟು ತೊ ಟು ತೊ ಅಬ್ ಇಸ್ಕೋ ಇಸ್ ಪ್ರಾಬ್ಲಮ್ ಕೋ ಸಾಲ್ವ್ ಕರ್ನಾ ಹೈ ಅಕಾರ್ಡಿಂಗ್ ಟು ಫಾರ್ಮುಲಾ ಕಾ ಹಿಸಾಬ್ ಸೆ ಹಮ್ನೆ ಸಬ್ ಲಗಾ ಲಿಯಾ ಹೈ ಎ ಮತ್ಲಬ್ ಫೈವ್ ಪ್ಲಸ್ ಪ್ಲಸ್ ಸಿಗ್ಮಾ ಎಫ್ ಡಿ ಮತ್ಲಬ್ ತ್ರೀ ತ್ರೀ ಎನ್ ಮತ್ಲಬ್ ಫಿಫ್ಟಿ ಫಿಫ್ಟಿ ಹಾಂ ಇಂಟು ಇಂಟು ಟು ಮತ್ಲಬ್ ಟು ಕಾ ಸಿ ಸಿ ಮತ್ಲಬ್ ಟು ಕಾ ಸೆ ಹಾಂ ಕ್ಲಾಸ್ ಇಂಟರ್ವಲ್ ಕಾ ಡಿಫ್ರೆನ್ಸ್ ತೊ ಇಸ್ಕೋ ಸಾಲ್ವ್ ಕರ್ನಾ ಹೈ ತೊ ಫಸ್ಟ್ ಕ್ಯಾ ಕರೆಂಗೆ ತ್ರೀ ಇಂಟು ಟು ಸಿಕ್ಸ್ ತ್ರೀ ಇಂಟು ಟು ಸಿಕ್ಸ್ ಆಯ್ತಾ ಓಕೆ ದೇಖಿ ತ್ರೀ ಇಂಟು ಟು ಸಿಕ್ಸ್ ಆಯ್ತಾ ಫಿಫ್ಟಿ ಕೋ ಫಿಫ್ಟಿ ಲಗಾ ಲೋ ಫೈವ್ ಪ್ಲಸ್ ಫೈವ್ ಪ್ಲಸ್ ಅಂದರೆ ಐದು ಐದಕ್ಕೆ ಐದು ಬರೀರಿ ಪ್ಲಸ್ಸಿಗೆ ಪ್ಲಸ್ ತ್ರೀ ಇಂಟು ಎರಡು ಮಾಡಿದಾಗ ತ್ರೀ ಇಂಟು ಟು ಮಾಡಿದಾಗ ಸಿಕ್ಸ್ ಬತ್ತು ಫಿಫ್ಟಿಗೆ ಫಿಫ್ಟಿ ನೆಕ್ಸ್ಟ್ ಮತ್ತೆ ಈಕ್ವಲ್ ಟು ಫೈವ್ ಪ್ಲಸ್ ಪ್ಲಸ್ ಫೈವ್ ಡಿವೈಡ್ ಬೈ ಫಿಫ್ಟಿ ಮಾಡಿದ್ರಿ ಫೈವ್ ಡಿವೈಡೆಡ್ ಬೈ ಫಿಫ್ಟಿ ಮಾಡಿದ್ರೆ ಜೀರೋ ಪಾಯಿಂಟ್ ಎಟ್ ಬರ್ತದೆ ರೀ ನೋಡಿರಲಿ ಫೈವ್ ಡಿವೈಡೆಡ್ ಬೈ ಸಾರಿ ಸಿಕ್ಸ್ ಡಿವೈಡೆಡ್ ಬೈ ಸಿಕ್ಸ್ ಡಿವೈಡೆಡ್ ಬೈ ಫಿಫ್ಟಿ ಜೀರೋ ಪಾಯಿಂಟ್ ಟ್ವೆಲ್ವ್ ಫೈವ್ಗೆ ಫೈವ್ ಬರೆದ್ರಿ ಸಿಕ್ಸ್ ಡಿವೈಡ್ ಫಿಫ್ಟಿ ಮಾಡಿದ್ರಿ ಜೀರೋ ಪಾಯಿಂಟ್ ಟ್ವೆಲ್ವ್ ಬತ್ತು ಈಗ ಪ್ಲಸ್ ಫೈವ್ ಏಟ್ ಐತ್ರಿ ಫೈವ್ ಪಾಯಿಂಟ್ ಒನ್ ಟು ಆನ್ಸರ್ ಈಸ್ ಫೈವ್ ಪಾಯಿಂಟ್ ಒನ್ ಟು ಏನಿದು ಮೀನ್ ಮೀನ್ ದ ಆನ್ಸರ್ ಫೈವ್ ಪಾಯಿಂಟ್ ಒನ್ ಟು ಏನೂ ಮಾಡಿಲ್ಲ ನಾವು ಬರೀ ಇಲ್ಲಿ ಮೀನ್ ಕಂಡುಹಿಡಿದೀವಿ ಮೀನ್ ಕಂಡುಹಿಡಿದು ನಿಮಗೆಲ್ಲರಿಗೂ ಗೊತ್ತಿದೆ ಹಾಂ ಮತ್ತೊಮ್ಮೆ ನಾ ಈಸಿಯಾಗಿ ಡೀಟೇಲ್ ಆಗಿ ಹೇಳಿದ್ದೀನಿ ಓಕೆ ಅಕಾರ್ಡಿಂಗ್ ಟು ಮೀನ್ ಫಾರ್ಮುಲಾ ಬರೀಬೇಕು ಮೀನ್ ಪ್ರಕಾರ ಸಾಲ್ವ್ ಮಾಡ್ಕೊತ ಹೋಗಬೇಕು ಫಾರ್ಮುಲಾ ವೈಸ್ ಸಾಲ್ವ್ ಮಾಡ್ಕೊತ ಹೋಗಬೇಕು ಇದರದೆಲ್ಲ ಆನ್ಸರ್ ಇಲ್ಲಿ ಆಲ್ರೆಡಿ ಚಾರ್ಟ್ದಲ್ಲಿ ಇದೆ ಎ ಅಂದರೆ ಫೈವ್ ಸಿಗ್ಮಾ ಎಫ್ ಡಿ ಅಂದರೆ ತ್ರೀ ಎನ್ ಅಂದರೆ ಫಿಫ್ಟಿ ಇಂಟು ಅಂದರೆ ಇಂಟು ಟು ಸಿ ಅಂದರೆ ಟು ಇದರ ಸಾಲ್ವ್ ಮಾಡಿದಾಗ ಫೈವ್ ಪಾಯಿಂಟ್ ಟ್ವೆಲ್ವ್ ಬತ್ತು ಮೀನ್ ಇದು ಇಲ್ಲಿಗೆ ಮುಗುದಿಲ್ಲ ನಮಗೇನು ಬೇಕಾಗಿದೆ ಕೋಯಿಫಿಷಿಯಂಟ್ ಆಫ್ ವೇರಿಯೇಷನ್ ತೆಗಿಬೇಕಾಗಿದೆ ಹ್ಞೂ ನಮಗೇನು ಬೇಕಾಗಿದೆ ಕೋಯಿಫಿಷಿಯಂಟ್ ಆಫ್ ವೇರಿಯೇಷನ್ ಸಾಲ್ವ್ ಮಾಡಬೇಕಾಗಿದೆ ಆದ ಕಾರಣ ಕೋಯಿಫಿಷಿಯಂಟ್ ಆಫ್ ವೇರಿಯೇಷನ್ ನಾವು ಸಾಲ್ವ್ ಮಾಡಬೇಕಾಗಿದೆ
हाँ इले स्व बरदल कई मत बरतनी कोएफिशिएंट ऑफ वेरिएशन ना सॉल्व मे सीवी सीवी इज इक्वल टू फार्मूला एंट्री स्टैंडर्ड डेविएशन डिवाइड बाय मीन इनटू 100 नोड्री इदे फार्मूला आगळ बर्दी नोड्रली मीन स्टैंडर्ड डेविएशन डिवाइड बाय मीन डिवाइड बाय 100 ಅದ ಕಾರಣ ನೋಡ್ರಿ ಮತ್ತೆ ಬರೆದಿದ್ದೀನಿ CV is equal to ಸ್ಟ್ಯಾಂಡರ್ಡ್ ಡಿವಿಷನ್ ಡಿವೈಡ್ ಬೈ ಮೀನ್ ಇಂಟು 100 ನಿಮ್ದು ಸ್ಟ್ಯಾಂಡರ್ಡ್ ಡಿವಿಷನ್ ಈ ಪ್ರಾಬ್ಲಮ್ದಲ್ಲಿ ಸಾಲ್ವ್ ಮಾಡ್ರಿ ಅಪ್ನೆ ಜೋ ಬಿ ಆಲ್ರೆಡಿ ಸ್ಟ್ಯಾಂಡರ್ಡ್ ಡಿವಿಷನ್ ಅಪ್ನೆ ಸಾಲ್ವ್ ಕಿಯಾ ಹೈ ಕಿತ್ನಾ ಹೈ 2.8 ಟು ಅಪ್ನೆ 2.18 ಲಿಖಾ ಹೈ ಕ್ಲಿಯರ್ ಮೀನ್ ಆಲ್ರೆಡಿ ಅಪ್ನೆ ಮೀನ್ ಸಾಲ್ವ್ ಕಿಯಾ ದೇಖೋ 5.12 ಓಕೆ 5.12 देखिए यहाँ सी वी इज इक्वल टू स्टैंडर्ड डिवेशन डॉ मीन है तो स्टैंडर्ड डिवेशन हमारा इस प्रॉब्लम में कितना आया है 2.8 लिखा है यहाँ उसके बाद मीन है तो मीन कितना है 5.12 हाँ उसके बाद क्या है इंटू 100 नोट्री अकॉर्डिंग टू फार्मूला प्रकार स्टैंडर्ड डिवेशन 2.8 अद बर्दीवी स्टैंडर्ड 2.8 मीन 5.12 अद 5.12 बर्दीवी इंटू 100 ಇದಕ್ಕೆ ನಾವು ಸಾಲ್ವ್ ಮಾಡಬೇಕು ಸಾಲ್ವ್ ಮಾಡಿದಾಗ ಕ್ಯಾಲ್ಕುಲೇಟರ್ದಲ್ಲಿ ಸಾಲ್ವ್ ಮಾಡಿದರೆ ಆನ್ಸರ್ ಎಷ್ಟು ಬರ್ತಾರೆ 54.92 ಅಂದರೆ ಕೋಎಫಿಷಿಯೆಂಟ್ ಆಫ್ ವೇರಿಯೇಷನ್ ಎಷ್ಟು 54.92 ಇಷ್ಟಿಗೆ ಮುಗೀತು ಇದು 10 ಮಾರ್ಕ್ಸಿಗೆ ಕೇಳ್ಬೋದು ಕೋಎಫಿಷಿಯೆಂಟ್ ಆಫ್ ವೇರಿಯೇಷನ್ ಮತ್ತು ಸ್ಟ್ಯಾಂಡರ್ಡ್ ಡಿವಿಯೇಷನ್ ನೋಡಿರಲಿ ಬೇಕಾದರೆ ನಾವು ಮತ್ತೊಮ್ಮೆ ನಿಮಗೆ ಕ್ಯಾಲ್ಕುಲೇಟರ್ದಲ್ಲಿ ನಿಮಗೆ ತೋರಿಸ್ತೀನಿ 2.812 ಯಾಕಂದ್ರೆ ಇಲ್ಲಿ 6 ಅದ ಅದಕ್ಕೆ 2 ಮಾಡಿದ್ದಾರೆ ಡಿವೈಡೆಡ್ ಬೈ 5.12 ಈಸ್ ಈಕ್ವಲ್ ಟು ಇಂಟು 100 ನೋಡ್ರಿ 54.90 ಕೋಎಫಿಷಿಯೆಂಟ್ ಆಫ್ ವೇರಿಯೇಷನ್ 54.90 ಓಕೆ ಈ ಪ್ರಕಾರ ಸ್ವಲ್ಪ ವೇರಿಯೇಷನ್ ಆದರೆ ನಡೀತದೆ 2-1 ಓಕೆ ಈ ರೀತಿ ನೀವು ಸಾಲ್ವ್ ಮಾಡಬೇಕು ಇಸ್ ಪ್ರಕಾರ ಸಬ್ಕು ಸಾಲ್ವ್ ಕರ್ನಾ ಹೇ इसको 10 मार्क्स है वीडियो को लाइक कीजिए सब्सक्राइब कीजिए ओके कुछ डाउट रहा तो आप मुझे वापस ग्रुप के पर मैसेज कर सकते हो सर हमको ये समझा नहीं है और एक बार समझाई करके ओके इस तरह से हम इसको सॉल्व किया है देखिए सभी पिछले क्लास में हमने स्टैंडर्ड डेविएशन के ऊपर एक प्रॉब्लम सॉल्व किया था हाँ आज हमने क्या सीखा कोएफिशिएंट ऑफ वेरिएशन और उस पर भी कोएफिशिएंट ऑफ वेरिएशन प्लस स्टैंडर्ड डेविएशन प्लस मीन के ऊपर हमने प्रॉब्लम सॉल्व किया देखो हाँ स्टैंडर्ड डेविएशन है और ये मीन है और ये कोएफिशिएंट ऑफ वेरिएशन है इस तरीके के प्रॉब्लम एग्जाम में पूछे जा सकते हैं बहुत बार पूछा है इस अभी इस हिसाब से आपका स्टैंडर्ड डेविएशन के ऊपर ज़्यादा से ज़्यादा प्रॉब्लम सॉल्व हो गए हैं और कोएफिशिएंट ऑफ वेरिएशन अभी खत्म हो गया इस प्रकार से आपका ये चैप्टर आज खत्म हो गया कुछ डाउट रहा तो आप मुझे मैसेज कर सकते हो कमेंट में कमेंट कर सकते हो ओके